ಹೇಳ್ರಿ ಏನಾಗಿದೆ ಇಲ್ಲೇ ಇದೆ ಊರ್ನಾಗ ಹೇಳ ಏನಾಗಿದೆ ನೀವು ಬರ್ರಿ ಈ ಕಡೆ ಊರ್ ಬಾವಿ ಕಡೆ ಬರ್ರಿ ಜರ ದೌಡ್ ಬರ್ರಿ ಯಾಕ್ರಿ ಏನಾಯ್ತು ಕೋಡ ಬಿದ್ದೈತೇನ ಬಾವಿನಾಗ ಏ ಇಲ್ಲ ರೀ ನೀರೇ ಕಾಣಲ್ ಹೋಗ್ಯದ ಎಲ್ಲ ಇಳಿದು ಹೋಗ್ಯದನ್ ಕೆಳಗೆ ಏ ಯವ್ವ ನೀರೇ ಇಲ್ಲ ಬಾವಿನಾಗ ಏ ಯವ್ವ ಏನ್ ಮಾಡರಿ ಈಗ ಏನಾಗಿದೆ ರತ್ನಕ್ಕ ಹಿಂಗ್ಯಾಕ್ ಮಾಡತಿದಿ ಏನ್ ಮಾಡರಿ ಶಾಂತಕ್ಕ ಈ ಬಾವಿನಾಗಿನ ನೀರು ಎಲ್ಲ ಒಳಗೆ ಹೋಗ್ಯದ ಏ ಯವ್ವ ಹಂಗನ್ಬೇಡ ನೋಡ್ತಾನ ಜರ ಆಗಿರಿ ನೋಡ ಶಾಂತಕ್ಕ ನೋಡು ಬಾವಿನಾಗ ನೀರೇ ಇಲ್ಲ ಮುಗಿತು ನಮ್ಮ ಕತೆ ಇವತ್ತಿಂದ ಅಯ್ಯೋ ನೀ ರತ್ನವ್ವ ನೀ ಹೇಳಿದ ನಿಜಾನೇ ಬಾವಿನಾಗ ಒಂದ್ ಹನಿ ನೀರು ಉಳಿದಿಲ್ಲ ಅಯ್ಯೋ ಶಾಂತಕ್ಕ ರತ್ನಕ್ಕ ಏನವ ಹೇಳಕತ್ತೀರಿ ನೀವು ಇಬ್ರು ಅಯ್ಯೋ ಬಾವಿನಾಗ ನೀರಿಲ್ಲ ಆ ಕಡೆ ಮನ್ಯಾಗ ನೀರಿಲ್ಲ ಕುಡಿಯಕ ಒಂದ್ ಹನಿ ನೀರಿಲ್ಲ ಏನಂದ್ರೆ ಹಂಗ ಈಗ ಏನ್ ಮಾಡಾರೆ ಅನುಷಾಕ ನಿಜಾನೇ ಬಾವಿನಾಗ ಒಂದ್ ಹನಿ ನೀರು ಮನ್ಯಾಗೂ ಇಲ್ಲ ಒಂದ್ ಹನಿ ನೀರು ಕುಡಿಯಕಂತ ಏನೇ ಮಾಡಾರಿ ಏನೇ ಕುಡಿಯರಿ ಯವ್ವ ಇವತ್ತಿಂದ ಮೇಲೆ ನೋಡಿದ್ರು ಮಳೆ ಬರ್ದಿಲ್ಲ ಕೆಳಗೆ ನೋಡಿದ್ರು ಬಾವಿನಾಗ ನೀರಿಲ್ಲನೇ ಅಯ್ಯೋ ರತ್ನಕ್ಕ ಏನೇ ಹೇಳಿ ನಿಂಗ ನಂಗೆ ಹುಷಾರಿಲ್ಲ ಒಂದ್ ವಾರ ಆಯ್ತು ಜ್ವರ ಉಂಟದ ಮೆಲ್ಲಗೆ ಬಂದಿದೆ ಬಾವಿ ಕಡೆ ಒಂದ್ ಬಿಂದಿಗೆ ನೀರು ತಗೊಂಡು ಹೋಗೋಣ ಅಂತ ನೀವು ನೋಡಿದ್ರೆ ನೀರಿಲ್ಲ ಬಾವಿನಾಗ ಹೇಳ್ತಿದ್ರಿ ಮೇಲ್ ನೋಡಿದ್ರೆ ಮಳೆ ಇಲ್ಲ ಕೆಳಗೆ ನೋಡಿದ್ರೆ ಬಾವಿನಾಗ ನೀರಿಲ್ಲ ಆ ಕಡೆ ಮನೆಯಾಗ ನೋಡಿದ್ರೆ ಒಂದ್ ಹನಿ ನೀರಿಲ್ಲ ಏನ್ ಮಾಡರಿ ಯವ್ವ ಹೋಯ್ದೆ ಯವ್ವ ಏನ್ ಮಾಡರಿ ಈಗ ಬಹಳ ಕಷ್ಟ ಆಗ್ತದ ಇಕ್ಕ ಶಾಂತವ ರತ್ನವ ಜರ ಈ ಬಿನ್ಗೆ ತುಂಬಿಕೊಡೆಯವ ನಂಗೆ ಜರ ಜಲ್ದಿ ಹೋಗದ್ದ ಜರ ತುಂಬಿಕೊಡೆಯವ ಇಕ್ಕ ಅಯ್ಯೋ ಮಂಗಳಮ್ಮ ಈ ಬಾವಿನಾಗ ನೀರೇ ಉಳಿದಿಲ್ಲ ಎಲ್ಲ ಒಳಗೋಗ್ಯದ ಎಲ್ಲಿ ನಿನಗ ಒಂದ್ ಬಿಂದಿಗೆ ತುಂಬಿಕೊಡ್ಲಿ ಒಂದ್ ಹನಿ ನೀರಿಲ್ಲ ಎಲ್ಲ ಒಳಗೋಗ್ಯದ ಏ ಮಗ ಏನ್ ಹೇಳತ್ತಿದಿ ಹಿಂಗ್ ಹೇಳ್ಬೇಡ ಮನ್ಯಾಗ ಒಂದ್ ಹನಿ ನೀರಿಲ್ಲ ನಿಮ್ಮ ಮಾಮ ಅವ್ರ ಮನೆ ಹಂಗೆ ಕುಂತಾರ ನೀರ್ ತಗೊಂಡು ಬಾ ಅಂದ್ರ ನಾ ಬಂದಿದ್ದಾನೆ ತುಂಬಿಕೊಡೆ ಜರ ಹಿಂಗ್ ಹೇಳ್ಬೇಡ ನೀ ಆಮೇಲೆ ತುಂಬ್ಕೋ ಹುನೇ ಮಂಗಳವ್ವ ಬಾವಿನಾಗ ನೀರೇ ಇಲ್ಲ ಯವ್ವ ಏನ್ ಮಾಡರಿ ಈಗ ಏ ನನ್ನ ಮುದ್ದಿನ ತಂಗಿಯರೇ ಅಕ್ಕವ್ರಿ ನಿಮ್ ಕಾಲ್ ಬೀಳ್ತೀನಿ ಅವ ನನ್ ಜೀವ ದಪ್ಪ ಅದ ಈ ಒಂದ್ ಮಣ್ಣಿನ ಕೂಡ ತುಂಬಿಕೊಡೆಯವ ಆಮೇಲೆ ನೀವು ತುಂಬಿಕೊಳ್ಳಿರಂತೆ ಯವ ಏ ತಂಗಿಯರಿ ಏ ಮುದ್ರಿಕ ಆ ಶಾಂತಮ್ಮ ಆ ರತ್ನಮ್ಮ ಇಬ್ರು ಹೇಳ್ತಿದ್ದಾರೆ ಒಳಗ್ ಬಾವಿನಾಗ ಒಂದ್ ಹನಿ ನೀರು ಉಳ್ದಿಲ್ಲಂತೆ ಎಲ್ಲ ಒಳಗ್ ಹೋಗ್ಯದ ನೀ ಹೆಂಗ್ ತಗೊಂಡ್ ಹೋಗ್ತೀವಿ ನಾವು ಅದಕ್ಕೆ ನಿಂತಿದ್ದೆವು ಒಂದೊಂದ್ ಕೂಡ ತುಂಬಿಕೊಂಡು ಹೋಗೋಣ ಅಂದ್ರೆ ಹಂಗೆ ಮಾಡಾರಿ ಈಗ ನೀವು ಎಲ್ಲ ನನ್ನ ಜೊತೆ ನಾಟಕ ಮಾಡತ್ತೀರಿ ನೀವೆಲ್ಲ ಮೊದಲು ತುಂಬಿಕೊಂಡು ಹೋಗ್ತೀರಿ ನಂಗೆ ಒಬ್ಬಳಿಗೆ ಇಲ್ಲೇ ಬಿಟ್ಟು ಹೋಗ್ತೀರಿ ಅಂತೆಲ್ಲ ನಾಟಕ ಮಾಡತ್ತೀರಿ ನೀವು ನಾ ಬಿಡಲ್ಲ ನಿಮ್ಗೆ ಯಾರಿಗೂ ಬಿಡಲ್ಲ ನಿಮ್ ಜೊತೆನೇ ಬರ್ತಾನೆ ತುಂಬಿಕೊಂಡು ನಾನು ಒಬ್ಬನೇ ಇದ್ರೆ ನಂಗೆ ಅಂಜಿಕೆ ಆಗ್ತದೆ ಈ ಬಾವಿ ಮೇಲೆ ನಾ ಇರಲ್ಲ ನಂಗೆ ಮೊದಲು ತುಂಬಿಕೊಡ್ರಿ ನಾನು ನಿಮ್ ಜೊತೆನೇ ಬರ್ತಾ ಇಲ್ಲನೇ ಮುದ್ರಿಕಾ ನಿಜಾನೇ ಬಾವಿನಾಗ ನೀರಿಲ್ಲ ಎಲ್ಲ ಒಳಗೋಗ್ಯದ ಮೇಲೆ ನೋಡಿದ್ರೆ ಮಳೆ ಇಲ್ಲ ಕೆಳಗೆ ನೋಡಿದ್ರೆ ಬಾವಿನಾಗ ನೀರಿಲ್ಲನೇ ಈ ಕುಡಿಯಾಗ ಹೆಂಗ್ ಮಾಡರಿ ಫೋನ್ ಮಾಡಿ ನಿನ್ ಗಂಡನ ಬರ್ತಾನೆ ಏನಾದ್ರೂ ಮಾಡ್ತಾನೆ ನೋಡ್ತಾನೆ ಒಳಗೆ ಇಳಿದು ಹೌದೇನೆ ತಂಗಿಯರೇ ಈ ಮಂಗಳಮ್ಮ ಹೇಳ್ತಿರೋದು ನಿಜ ಏನೇ ಹುನೇ ಮುದ್ರಿಕಾ ಅಕ್ಕ 2 ಗಂಟೆ ಆಯ್ತು ನಾ ಇಲ್ಲೇ ನಿಂತಿದ್ದೆವು ನೀರೇ ಇಲ್ಲ ಒಳಗೆ ಬಾವಿನಾಗ ಎಲ್ಲ ಒಳಗೋಗ್ಯದ ಏ ರತ್ನವ ನಿನ್ ಗಂಡ ಅಲ್ಲಿ ಚೌಕ ಹತ್ರ ಕುಂತಿದ್ದಾನೆ ಫೋನ್ ಮಾಡಿ ಬರ್ತಾನೆ ಬೇಗ ಕರ್ಕೊಂಡು ಜನರನ್ನ ರಿಂಗ್ ಆಗ್ಲತ್ತದ ಟ್ರಿಂಗ್ ಟ್ರಿಂಗ್ ಹಲೋ ಎಲ್ಲಿದ್ದೀರಿ ಹೇಳ್ರಿ ಏನಾಗಿದೆ ಇಲ್ಲೇ ಇದೆ ಊರ್ನಾಗ ಹೇಳ ಏನಾಗಿದೆ ಏ ನೀವು ಬರ್ರಿ ಈ ಕಡೆ ಊರ್ ಬಾವಿ ಕಡೆ ಬರ್ರಿ ಜರ ದೌಡ್ ಬರ್ರಿ ಯಾಕ್ರಿ ಏನಾಯ್ತು ಕೋಡ ಬಿದ್ದೈತೇನ ಬಾವಿನಾಗ ಏ ಇಲ್ಲ ರೀ ಕೊಡ ಬಿದ್ದಿಲ್ಲ ಕೊಡ ನನ್ನ ಹತ್ರನೇ ಅದ ಆ ಕೊಡನಾಗ ನೀರು ತುಂಬಿಕೊಂಡು ಬರೋಣ ಬಾವಿನಾಗ ನೀರಿಲ್ಲ ಬರ್ರಿ ಜರ ದೌಡೆ ಏ ನೋವನೆ ಏನ್ರಿ ಹೇಳತ್ತೀರಿ ಮೊದಲೇ ಮಳೆ ಇಲ್ಲ ಈಗ ಬಾವಿನಾಗ ನೀರಿಲ್ಲ ಅಂದ್ರೆ ಹೆಂಗ್ರಿ ಬರ್ತಾ ಬರ್ತಾ ಜರ ಎಲ್ಲನ ಕರ್ಕೊಂಡು ಬರ್ರಿ ಜರ ದೌಡ್ ಬರ್ರಿ ಬರ್ರಿ ಅಲ್ಲ ಯಾಕ್ರಿ ಮಗಳೇ ನೀರಿಲ್ಲ ಬಾವಿನಾಗ ಒಳಗೋಗ್ಯದ ಹೌದ್ರಿ ಮಾಮ ನೀವು ಸರಿ ಮಗಳೇ ನೀವು ಆ ಕಡೆ ನಿಂತ್ಕೊಂಡ್ರಿ ನೋಡ್ತಿದಾರ ನಾವು ನೀವು ಹಿಂದ್ ಸರಿ ನೋಡ್ತೀವಿ ನಾವು ನೋಡು ರಾಜಪ್ಪ ಒಳಗೆ ಇಳಿದು ನೋಡು ಬಾವಿನಾಗ ನಿಜಾನೇ ನೀರೇನು ಒಣದ ಹೋಗ್ಯದ ಏನ ಜರ್ನಿ ಗಿರ್ನಿ ಬಂದಾಗ್ಯದ ಕಲ್ಲು ಗಿಲ್ಲು ಅಡ್ಡ ಬಂದಿ ನೋಡು ಈ ಬಾವಿ ನೀರು ಒಣಗೋಯ್ತಂದ್ರ ಮುಗಿದ್ ನಮ್ ಕತೆ ಬದುಕದ್ ಕಷ್ಟ ಆಗ್ಬಿಡ್ತದ ಮತ್ತೆ ನೀ ಹೇಳ್ದಂಗ ಈ ಮೋಡಗಳಿಗೆ ಬಾಲ ಚುಚ್ಚೋದು ಬಡಗಿ ಚುಚ್ಚೋದು ಕಲ್ಲಿಸೋದು ಮಾಡ್ಬೇಕಾಗ್ತದ ಮತ್ತೆ ನಾವಿ ಜರ ಇಳಿದ್ ನೋಡ್ ಮಗ ಏನಾಗ್ಲತ್ತದ ಒಳಗ ಆಯ್ತ್ರಿ ಮಾಮ ಇಳಿತೀನಿ ನೋಡ್ತೀನಿ ಏನದ ಒಳಗ ಏನ್ರಿ ನಿನ್ನ ಇದ್ದ ಬಾವಿಯಲ್ಲಿ ನೀರು ಫುಲ್ ಹೊನ್ರಿ ನಿನ್ನ ಮಕ್ಕಳ ಇತ್ತು ನೀರು ಇವತ್ತು ನೋಡಿದ್ರೆ ಒಂದು ಹನಿ ನೀರಿಲ್ಲ ಎಲ್ಲ ಒಣಗೋಗಿದೆ ಈ ರಾಜಪ್ಪ ನೋಡು ಜರ ಇಳಿದು ನೋಡು ಏ ಹಳ್ಳಗೋ ರಾಜಪ್ಪ ಹಳ್ಳಗಿಳಿ ಬಾವಿರ ಒಣಗ್ ಹೋಗ್ಯದ ಮತ್ತ ನೀ ಒಣಗ್ ಹೋದಿ ಹಂಗ ಹಿಂಗ ಒಣಗ್ ಹೋಗ್ತಾನ ಏ ರಾಜಪ್ಪ ಅದ ನೀರ ಇಲ್ಲಪ್ಪ ರಾಜಣ್ಣ ಬಾವಿದಾಗ ನೀರೇ ಇಲ್ಲ ಎಲ್ಲ ಒಣಗ್ ಹೋಗ್ಯದ ರಾಜಪ್ಪ ಜರ ಆ ಕಡೆ ಈ ಕಡೆ ನೋಡು ಆ ಕಲ್ಲು ಗಿಲ್ಲ ಏನಾದ್ರೂ ಅಡ್ಡ ಬಂದೈತೆ ನೋಡು ಆ ಝರ್ನಿಗಳಿಗೆ ಆ ಕಡೆ ಈ ಕಡೆ ಬರ್ತಾ ಇರ್ತಲ್ಲ ನೀರು ಅಲ್ಲಿ ಜರ ನೋಡು ಮಗ ನೋಡಕ್ರ ನೋಡತ್ತಿದ ಏನ್ ಕಾಣತ್ತಿಲ್ಲ ನೀರೇ ಒಳಗ್ ಹೋಗ್ಯದು
ಮುಗೀತ್ ನಮ್ಮ ಕತೆ ಈ ವರ್ಷ ಎಲ್ಲ ಹಾಳಾಗೋಯ್ತಲ್ಲ. ಈ ಮಳೆಗಾಲ ಚಾಲು ಆಗಿ 2 ತಿಂಗಳು ಆಗಾಕ ಬಂತು. ಬಿಸಿಲು ನೋಡಿದ್ರೆ ಇನ್ನು ಬೇಸಿಗೆಗಾಲ ಹೋಗಿಲ್ಲ ಅನ್ಸ್ಲತ್ತದ. 2 ತಿಂಗಳ ಮಳೆ ಆಗಲಿಲ್ಲ ಅಂದ್ರೆ ಹಿಂಗದ ನಮ್ಮ ಪರಿಸ್ಥಿತಿ. ಹಂಗೆ ಇನ್ನು 6 ತಿಂಗಳ ಮಳೆ ಬೀಳಲಿಲ್ಲ ಅಂದ್ರೆ ಏನಾಗಬೇಕು ನಮ್ಮ ಗತಿ? ಉಳಿಬೇಕಾ ನಾವು ಸಾಯ್ಬೇಕಾ? ಹೋಗ್ರಮ್ಮ, ನೀವು ಮನೆ ಹೋಗಿರಿ ಎಲ್ಲ ಹೆಣ್ಮಕ್ಳು. ನಾವು ನೀರು ಕೆರೆಗೆ ಹೋಗಿ ತಗೊಂಡು ಬರ್ತೀವಿ ಎಲ್ಲರೂ. ನೀವು ಹೋಗಿರಿ, ಈ ಕೊಡ ಗಿಡ ಇಲ್ಲ ಬಿಟ್ಟು ಹೋಗ್ರಿ. ಮಂಜಣ್ಣ, ರಾಜಪ್ಪಗೆ ಮೇಲ್ ಬಾ ಅಂತ ಹೇಳು. ಏ ರಾಜಪ್ಪ, ಬಂದ್ಬಿಡು, ಮೇಲೆ ಬಾ. ಸರಿ ಮಂಜಣ್ಣ, ಆ ಕಡೆ ಸರಿ. ಬಂಡ್ಯಪ್ಪ ಮಾಮ, ಮೊದಲು ಒಂದು ವರ್ಷ ಮಳೆ ಬೀಳಿಲ್ಲ ಅಂದ್ರು ನಮ್ಮ ಬಾವಿದಾಗ ನೀರು ಒಣಗ್ತಾ ಇರ್ಲಿಲ್ಲ. ಈ ಸರ್ತಿ ಯಾಕೆ ಒಣಗೋಗಿದೆ ಅಂತ ಅರ್ಥ ಆಗ್ತಿಲ್ಲ ಬಂಡ್ಯಪ್ಪ ಮಾಮ. ಇಷ್ಟು ವರ್ಷ ಮನುಷ್ಯರೆಲ್ಲ ನಾಟಕ ಮಾಡಿದ್ದಕ್ಕೆ ದೇವರು ನಮಗೆ ಶಿಕ್ಷೆ ಕೊಡ್ತಿರೋದು. ಅಲ್ಲ ಮಾಮ, ಹೆಂಗ್ ಮಾಡ್ರಿ ಈಗ? ಕುಡಿಯಕ್ ನೀರಿಲ್ಲ. ಈಗ 3-4 ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕು ಕೆರೆಗೆ ನೀರ್ ತರಕಂತ. ಮಳೆ ಬೀಳಿಲ್ಲ ಅಂದ್ರೆ ಏನಾಗ್ಬೇಕು ನಮ್ ಗತಿ? ಇನ್ನು ಏನಾಗಬೇಕು ರಾಜಪ್ಪ? ನೋಡ್ತಾನೆ ಇದೆಯಲ್ಲ, ಇಷ್ಟು ದಿವಸ ನಮ್ಮ ಊರಿನ ಬೋರಲ್ಲಿ ನೀರು ಬರ್ತಾ ಇರಲಿಲ್ಲ. ಇವತ್ತು ನಮ್ಮ ಊರಿನ ಬಾವಿಯಲ್ಲಿ ನೀರು ಒಣಗೋಯ್ತು. ಇಷ್ಟು ವರ್ಷ ಆದರೂ ಯಾವತ್ತೂ ಒಣಗಿರಲಿಲ್ಲ ನಮ್ಮ ಬಾವಿ. ನಮ್ಮ ಅಜ್ಜ ತಾತ ಕಾಲಿಂದ ಬಾವಿ ಇದು, ಅದೂ ಒಣಗೋಯ್ತು. ಈಗ ಉಳಿದಿರೋದು ಕೆರೆ. ಇನ್ನು 2 ತಿಂಗಳ ಮಳೆ ಆಗಲಿಲ್ಲ ಅಂದರೆ ಆ ಕೆರೆನೂ ಒಣಗೋಗುತ್ತೆ. ಆಮೇಲೆ ಆ ನದಿಗಳು ಒಣಗೋಗುತ್ತೆ. ಆಮೇಲೆ ನೀವು ಎಲ್ಲ ಒಣಗೋಗ್ತೀವಿ. ಈ ಮಳೆ ಹಿಂಗೆ ಬರಲಿಲ್ಲ ಅಂದರೆ ಭೂಮಿ ಮೇಲೆ. ಅಲ್ಲ ದೊಡ್ಡಪ್ಪ, ನೀವು ಹೇಳ್ದಂಗೆ ಮಳೆಗಾಲ ಚಾಲುವಾಗಿ 2 ತಿಂಗಳಾಗ ಬಂತು. 2 ತಿಂಗಳು ಮಳೆ ಆಗ್ಲಿಲ್ಲ ಅಂದ್ರೆ ಇಷ್ಟೆಲ್ಲ ನಮ್ಗೆ ತ್ರಾಸ ಆಗ್ತಿದೆ. ನೀವು ಹೇಳ್ದಂಗೆ ಇನ್ನು 6 ತಿಂಗಳ ಮಳೆ ಬೀಳಿಲ್ಲ ಅಂದ್ರೆ ಏನಾಗ್ಬೇಕು ನಮ್ ಗತಿ? ಉಳಿಬೇಕಾ ನಾವು ಸಾಯ್ಬೇಕಾ? ಏನಪ್ಪ ದೊಡ್ಡಪ್ಪ, ಮಳೆ ಬೀಳಿಲ್ಲ, ಒಂದೇ ಒಂದು ಮಳೆ ಬೀಳಿಲ್ಲ ಅಂದ್ರೆ ಇಷ್ಟೆಲ್ಲ ಹಾಳಾಗುತ್ತೆ, ಇಷ್ಟೆಲ್ಲ ತ್ರಾಸ ಆಗುತ್ತೆ ಜನರಿಗಂತ ಗೊತ್ತಿರ್ಲಿಲ್ಲ. ನಾವು ಏನು ಮಾಡೋದಿತ್ತು ಮಾಡಿದ್ದೀವಿ, ಹೋಲ್ಗಳೆಲ್ಲ ಬಿತ್ತದಿತ್ತು ಬಿತ್ತಿದ್ದೀವಿ. ಈಗ ದೇವ್ರಿಗೆ ಬಿಟ್ಟಿದ್ದು. ಅವರೇ ನಮಗೆ ದಾರಿ ತೋರಿಸ್ಬೇಕು, ಅವರೇ ನ್ಯಾಯ ಮಾಡಬೇಕು. ನಾವು ಏನು ಮಾಡೋಕ್ಕಾಗಲ್ಲ. ದೇವ್ರೇ ನೋಡಿ, ಈಗ ನಿಮ್ಮ ಬಿಟ್ಟಿದ್ದು ವಿಷಯ ಇದು. ನಡ್ರಿ, ಆ ಕೊಡ ಬಿಂದಿಗೆ ತಗೊಂಡು ನಡ್ರಿ, ಕೆರೆಗೆ ಹೋಗೋಣ, ನೀರು ತುಂಬ್ಕೊಂಡು ಬರೋಣ. ಅಡುಗೆ ಎಲ್ಲ ಮಾಡಬೇಕು ಹೆಣ್ಮಕ್ಳು ಮನೆಯಲ್ಲಿ. ನಡ್ರಿ ಬೇಗ ಬೇಗ. ಹಿಡಪ್ಪ, ಕೊಡಿ ಬಿಂದಿಗೆ, ನಾನು ಹಿಡ್ಕೋತೀನಿ. ಅಯ್ಯೋ, ಇರಲಿ ಬಿಡು ಮಗ, ನಡೀರಿ ಬೇಗ ಬೇಗ, ಮತ್ತು ಕತ್ಲಾತು. ಹ್ಞೂ ಮಾಮ, ಹೌದು.